ಗೀತಾ ಸಂಸಾರ ಸಂತೆಗೆ ಸ್ವಾಗತ. ತುಂಬಾ ಜನಕ್ಕೆ ಮಲಗಿದಾಗ ಗೊರಕೆ ಬರ್ತಾ ಇರುತ್ತೆ. ಅವರು ಗೊರಕೆ ಹೊಡಿತಾ ನಿದ್ದೆ ಮಾಡ್ತಿರ್ತಾರೆ ಆರಾಮಾಗಿ. ಆದ್ರೆ ಪಕ್ಕದಲ್ಲಿರೋರಿಗೆ ಮಾತ್ರ ರಾತ್ರಿಡೀ ಜಾಗರಣೆನೆ. ಆದ್ರೆ ಕೆಲವರು ಏನ್ ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಆರಾಮಾಗಿ ಗೊರಕೆ ಅವ್ರು ಹೊಡಿತಿರ್ತಾರೆ, ಇವ್ರು ನಿದ್ದೆ ಮಾಡ್ತಾರೆ. ಹಗಲೇ ಆಗ್ಲಿ ರಾತ್ರಿ ಆಗ್ಲಿ ಇವ್ರು ಮಲಗಿದ್ರು ಅಂದ್ರೆ ಗೊರಕೆ ಕಾಯಂ ಇದ್ದೇ ಇರುತ್ತೆ. ಈ ಗೊರಕೆ ಹೊಡೆಯಲು, ಗೊರಕೆ ಅವರಿಗೆ ಬರಲು ಅನೇಕ ತರದ ಕಾರಣಗಳಿರುತ್ತೆ. ಗೊರಕೆ ಬರೋದಕ್ಕೆ ಭೇದ ಭಾವ ಇಲ್ಲ. ಹೆಣ್ಮಕ್ಳಿಗೂ ಬರುತ್ತೆ, ಗಂಡು ಮಕ್ಳಿಗೂ ಬರುತ್ತೆ. ಎಲ್ಲರಿಗೂ ಗೊರಕೆ ಸಾಧಾರಣವಾಗಿ ಇದ್ದೇ ಇರುತ್ತೆ. ಅದರಲ್ಲಿ ಜಾಸ್ತಿ ಆಯಿತು ಅಂದರೆ ಅದು ಗೊರಕೆ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಅದರಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ, ಇಷ್ಟು ಜೋರು ಬರ್ತಾ ಇದೆ ಅಂದರೆ ಅವರಿಗೇನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಗೊರಕೆಯನ್ನು ಹೊಡಿತಾರೆ ಅಂತ ಅರ್ಥ. ಗೊರಕೆ ಆನುವಂಶಿಕವಾಗೂ ಬರುತ್ತೆ. ಸಾಧಾರಣವಾಗಿ ತುಂಬ ಗೊರಕೆ ಹೊಡೆಯೋರು ಹೊಟ್ಟೆ ದಪ್ಪ ಇರುತ್ತೆ, ತುಂಬ ಓವರ್ ವೆಯ್ಟ್ ಇರ್ತಾರೆ. ಅದು ಒಂದು ಮುಖ್ಯ ಕಾರಣ ಆಗುತ್ತೆ. ತೆಳ್ಳಗಿರೋರು ಸಹಿತ ಗೊರಕೆ ಹೊಡಿತಾರೆ, ಆದರೆ ತೆಳ್ಳಗಿರೋರ್ಗಿಂತ ದಪ್ಪ ಇರೋರೇ ಜಾಸ್ತಿ ಗೊರಕೆ ಹೊಡಿತಾರೆ ಅಂತ ಹೇಳ್ತಾರೆ. ನಿದ್ದೆ ಸರಿಯಾಗಿ ಮಾಡದೇ ಇರೋರು, ಮತ್ತು ಅಲರ್ಜಿ ಪ್ರಾಬ್ಲಮ್ ಇರೋರು, ಆಲ್ಕೋಹಾಲನ್ನು ತುಂಬ ಯೂಸ್ ಮಾಡೋರು, ಇವರೆಲ್ಲ ಗೊರಕೆ ತುಂಬಾನೇ ಹೊಡಿತಾರೆ. ಈ ಗೊರಕೆ ಪರ್ಮನೆಂಟ್ ಆಗಿ ಉಳಿಯೋಲ್ಲ. ಮನುಷ್ಯನಿಗೆ ಏಜ್ ಆದ ಹಾಗೆ, ಅಂದರೆ ಒಂದು ಮಿನಿಮಮ್ ಒಂದು 70 ವರ್ಷ ಆಯಿತು ಅಂದರೆ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಈ ಗೊರಕೆ ಹೊಡೆಯೋದನ್ನು ಹೇಗೆ ನಿಲ್ಲಿಸಬೇಕು, ಇದಕ್ಕೆ ಏನು ಪರಿಹಾರ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಕೆಲವೊಂದು ಪರಿಹಾರಗಳು ಗೊರಕೆ ಹೊಡೆಯೋದನ್ನು ನಿಲ್ಲಿಸೋದಕ್ಕೆ ಇದ್ದೇ ಇದೆ. ಗೊರಕೆಯನ್ನು ನಾವು ಅಷ್ಟು ಈಸಿಯಾಗಿ ತೊಗೊಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಗೊರಕೆ ಪಾಪ ಗೊರಕೆ ಹೊಡೆಯೋರಿಗೂ ಕಷ್ಟ, ಮತ್ತು ಅದನ್ನು ಕೇಳೋರಿಗೂ ತುಂಬಾ ಕಷ್ಟ ಆಗ್ತಿರುತ್ತೆ. ನಮ್ಮ ಈ ಮನೆ ಮದ್ದಲ್ಲಿ ಅದಕ್ಕೆ ಪರಿಹಾರ ಇದೆ. ಕರೆಕ್ಟಾಗಿ ನೀವು 1 ತಿಂಗಳು ಈ ಥರ ಮಾಡಿದರೆ ನೀವು ಗೊರಕೆಯನ್ನು ಆದಷ್ಟು ಬೇಗ ನೀವು ಕಡಿಮೆ ಮಾಡ್ಕೊಬೋದು. ಅದೇನಪ್ಪ ಅಂದರೆ, 1 ಗ್ಲಾಸ್ ಬಿಸಿ ಬಿಸಿ ನೀರು ತಗೋಬೇಕು. ನಾವು ಚೆನ್ನಾಗಿ ಬಿಸಿ ಕಾದಿರಬೇಕು. ಆ ನೀರು ಈ ಥರ ಚೆನ್ನಾಗಿ ಬಿಸಿಯಾಗಿರಬೇಕು. 1 ಗ್ಲಾಸ್ ತಗೋಬೇಕು. ಇದಕ್ಕೆ 10 ರಿಂದ 15 ಚೆನ್ನಾಗಿ ತೊಳೆದಂಥ ಪುದೀನ ಸೊಪ್ಪಿನ ಎಲೆಗಳನ್ನು ತಗೋಬೇಕು. ಅದನ್ನು ಬಿಸಿ ನೀರಿನೊಳಗೆ ಹಾಕಿಡಬೇಕು. ನೋಡಿ, ಈ ಥರ ಬಿಸಿ ನೀರಿನೊಳಗೆ ಹಾಕಬೇಕು. ಚೆನ್ನಾಗಿ ಒಂದ್ಸಲ ಸ್ಪೂನಿಂದ ಮಿಕ್ಸ್ ಮಾಡಬೇಕು. ನೀರು ತಣ್ಣಗಾಗೋವರೆಗೂ ನಾವು ಹಾಗೆ ಒಂದು ಪ್ಲೇಟ್ ಮುಚ್ಚಿ ಹಾಗೆ ಇಡಬೇಕು. ನೀರು ತಣ್ಣಗಾಯಿತು ಅಂತ ಅಂದಾಗ ನಾವು ಅದನ್ನು ಸೋಸ್ಕೋಬೇಕು. ನೋಡಿ, ತಣ್ಣಗಾಗಿದೆ. ಇವಾಗ ನಾನು ಸೋಸ್ಕೊತಾ ಇದ್ದೀನಿ. ಪುದೀನ ಸೊಪ್ಪನ್ನು ಸಪ್ರೇಟ್ ಮಾಡಿಬಿಟ್ಟು ನೀರಷ್ಟೇ ನಾವು ತಕ್ಕೋಬೇಕು. ಅದಕ್ಕೋಸ್ಕರ ನೋಡಿ, ಪುದೀನ ಸೊಪ್ಪಿನ ಕಲರೇ ನೀರಲ್ಲಿ ಬಿಟ್ಟಿರುತ್ತೆ. ಈ ನೀರಿಗೆ ನಾವಿವಾಗ ಜೇನುತುಪ್ಪ ಹಾಕೋಬೇಕು. 1 ಸ್ಪೂನ್ ಜೇನುತುಪ್ಪ ಹಾಕೋಬೇಕು ನಾವು. ನೋಡಿ, 1 ಸ್ಪೂನ್ ಜೇನುತುಪ್ಪ ಹಾಕ್ತಾ ಇದ್ದೀನಿ. ಈ ಜೇನುತುಪ್ಪ ಹಾಕಿದಂಥ ಪುದೀನ ನೀರನ್ನು ಕುಡಿದ್ರೆ ನಿಮಗೆ ನಿಧಾನವಾಗಿ ಗೊರಕೆ ಸೌಂಡು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಕಂಪ್ಲೀಟಾಗಿ ಗೊರಕೆ ಹೊಡೆಯೋದು ಕಡಿಮೆ ಆಗುತ್ತೆ. ನೀವು 1 ತಿಂಗಳು ಕರೆಕ್ಟಾಗಿ ಈ ಥರ ನೀವು ಮಲಗುವುದಕ್ಕಿಂತ ಮೊದಲು ಈ ನೀರನ್ನು ನೀವು ಕುಡಿಬೇಕು. ಅಂದರೆ ಒಂದು ಅರ್ಧ ಗಂಟೆ ಮುಂಚೆನೇ ನೀವು ತಯಾರಿ ಮಾಡಿ ಇಟ್ಕೋಬೇಕಾಗತ್ತೆ. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಈ ಪುದೀನ ಸೊಪ್ಪಿನ ನೀರಿನಲ್ಲಿ ನೀವು ಜೇನುತುಪ್ಪ ಹಾಕೊಂಡು ಕುಡಿಯೋದ್ರಿಂದ ಗೊರಕೆನ ಆರಾಮಾಗಿ ಕಡಿಮೆ ಮಾಡ್ಕೊಬೋದು. ಇನ್ನೊಂದು ಮೆಥಡ್ ಅಂದರೆ, ನೀವು ಉಗುರು ಬೆಚ್ಚಗಿರುವ ನೀರಿಗೆ ನೀವು 1 ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ, ಇದಕ್ಕೆ 1 ಸ್ಪೂನ್ ಜೇನುತುಪ್ಪ ಹಾಕಿ. ಅಂದರೆ ನೀವು ಮನೇಲಿರೋ ಜೇನುತುಪ್ಪ, ಒಳ್ಳೆ ಪ್ಯೂರ್ ಆಗಿರೋ ಜೇನುತುಪ್ಪನೇ ಯೂಸ್ ಮಾಡಬೇಕು. ನೋಡಿ, 1 ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ. ಈ ಪಾನೀಯವನ್ನು ಎಷ್ಟೊತ್ತಿಗೆ ತಗೋಬೇಕು, ಹೇಗೆ ತಗೋಬೇಕು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ಅದ್ರ ಜೊತೆಗೆ ಗೊರಕೆ ಕಡಿಮೆ ಆಗಲಿಕ್ಕೆ ಯಾವ ಆಹಾರವನ್ನು ನಾವು ತಗೋಬಾರ್ದು ಅನ್ನೋದಿದೆ. ಅದ್ರ ಜೊತೆಗೆ ಮೂಗಿಗೆ ನಾವು ಒಂದು ಆಯಿಲನ್ನು ಹಚ್ಚಬೇಕು 2 ಹೊಳ್ಳೆಗಳಿಗೆ. ಅದು ಮುಂದೆ ಯಾವ ಆಯಿಲು ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕಿಂತ ಮೊದಲು ನಾವು ಆರಾಮದಾಯಕವಾಗಿ ಮಲಗಬೇಕಂದ್ರೆ ಒಳ್ಳೆ ಬೆಡ್ ಬೇಕಲ್ವಾ. ಅದಕ್ಕೆ ನಾನು ಒಂದು ಒಳ್ಳೆ ಬೆಡ್ ತೊಗೊಂಡಿದ್ದೀನಿ. ಅದನ್ನು ನೀವು ನೋಡಿ, ನಾನು ವೇಕ್ ಫಿಟ್ ಮ್ಯಾಟ್ರಸನ್ನು ತರಿಸ್ಕೊಂಡೆ. ಇದೇ ನೋಡಿ ವೇಕ್ ಫಿಟ್ ಮ್ಯಾಟ್ರಸ್. ಫುಲ್ಲು ಕಾಂಪ್ಯಾಕ್ಟ್ ಬಾಕ್ಸಲ್ಲಿ ಬಂದಿದೆ ನೋಡಿ. ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಇವಾಗ ನಾನು. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಇದು ವ್ಯಾಕ್ಯೂಮ್ ಕಂಪ್ರೆಸ್ ಪ್ಯಾಕೇಜಲ್ಲಿ ಬಂದಿರುತ್ತೆ. ಎಷ್ಟು ಚೆನ್ನಾಗಿ ನೀಟಾಗಿ ಸುತ್ತಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ. ಈ ಮ್ಯಾಟ್ರಸ್ಸಿಗೆ 10 ವರ್ಷದ ವ್ಯಾರಂಟಿ ಇರುತ್ತೆ ನೋಡಿ. ವ್ಯಾರಂಟಿ ಕಾರ್ಡ್ ಇದೆ. ಮ್ಯಾಟ್ರಸ್ ಅನ್ಬಾಕ್ಸಿಂಗ್ ಗೈಡ್ ಅಂತ ಹೇಳಿ ಒಂದು ವ್ಯಾರಂಟಿ ಕಾರ್ಡ್ ಇರುತ್ತೆ.
ಕೊಟ್ಟಿದ್ದಾರೆ ನೋಡಿ. ಇದರಲ್ಲೆಲ್ಲ ಇನ್ಫಾರ್ಮೇಷನ್ನು ಇದೆ. ಮ್ಯಾಟ್ರೆಸ್ ಕೇರ್ ಹೇಗೆ ನಾವು ಅದನ್ನು ಮೇಂಟೈನ್ ಮಾಡಬೇಕು ಅನ್ನೋದು ಇರುತ್ತೆ. ಈ ವಾರಂಟಿ ಕಾರ್ಡಲ್ಲಿ ಅನ್ಬಾಕ್ಸಿಂಗ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಮತ್ತು ಸ್ಟೆಪ್ 4 ಸಹಿತ ಇದೆ. ಅಂದರೆ ಹೇಗೆ ನೀವು ಅನ್ಬಾಕ್ಸಿಂಗ್ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ ಅವರು ಇದರಲ್ಲಿ. ಅದಲ್ಲದೆ ಒಂದು ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ಒಂದು ಪ್ಲಾಸ್ಟಿಕ್ ನೈಫ್ ಸಹಿತ ಕೊಟ್ಟಿರ್ತಾರೆ. ನೀವು ನೀಟಾಗಿ ಕಟ್ ಮಾಡ್ಬೋದು. ಇದಕ್ಕೆ 100 ನೈಟ್ ರಿಸ್ಕ್ ಫ್ರೀ ಟ್ರಯಲ್ ಸಹಿತ ಇರುತ್ತೆ. ಅಂದರೆ ನಿಮಗೆ ಈ ಮ್ಯಾಟ್ರೆಸ್ 100 ದಿವಸದೊಳಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಇದನ್ನು ನೀವು ರಿಟರ್ನ್ ಮಾಡ್ಬೋದು. ನಿಮಗೆ 100% ಹಣ ರಿಫಂಡ್ ಆಗುತ್ತೆ. ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ ಇದಕ್ಕೆ ಫ್ರೀ ಶಿಪ್ಪಿಂಗ್ ಇದೆ. ಇದ್ರ ಜೊತೆಗೆ EMI ಫೆಸಿಲಿಟಿ ಇರುತ್ತೆ. ಎಕ್ಸ್ಟ್ರಾ ಕಾಸ್ಟ್ ಇರೋದಿಲ್ಲ. ಈ ಮ್ಯಾಟ್ರೆಸ್ ಜೊತೆಗೆ ಜಿಪ್ಪರ್ ರಿಮೂವಲ್ ಕವರ್ ಇರುತ್ತೆ. ಇದನ್ನು ತೆಗೆದುಬಿಟ್ಟು ನೀವು ಆರಾಮಾಗಿ ವಾಶ್ ಮಾಡ್ಕೋಬೋದು. ಈ ಮ್ಯಾಟ್ರೆಸ್ಸನ್ನು 4 ಲೇಯರ್ಗಳಲ್ಲಿ ಮಾಡಿದ್ದಾರೆ. ಫಸ್ಟ್ ಲೇಯರ್ ಕೂಲ್ ಫಿಟ್ ಫೋಮ್. ಇದರಲ್ಲಿ ಓಪನ್ ಸೆಲ್ ಸ್ಟ್ರಕ್ಚರ್ ಇರೋದ್ರಿಂದ ಗಾಳಿ ಇದ್ರ ಮೂಲಕ ಪಾಸ್ ಆಗುತ್ತೆ ಮತ್ತು ನಮ್ಮನ್ನು ಕೂಲಾಗಿ ಇಡುತ್ತೆ. ಸೆಕೆಂಡ್ ಲೇಯರ್ ಮೆಮೊರಿ ಫೋಮ್. ಇದು ನಮ್ಮ ಪ್ರೆಷರ್ ಪಾಯಿಂಟನ್ನು ರಿಮೂವ್ ಮಾಡಿ ನಮ್ಮ ಬಾಡಿಗೆ ತಕ್ಕ ಶೇಪನ್ನು ಪಡೆಯುತ್ತೆ. ಥರ್ಡ್ ಲೇಯರ್ ಟ್ರಾನ್ಸಿಷನ್ ಲೇಯರ್. ಈ ಲೇಯರ್ನಿಂದಾಗಿ ನಮ್ಮ ದೇಹದ ಹೆಚ್ಚು ತೂಕವಿರುವ ಪಾರ್ಟ್ಸ್ಗಳು ಫರ್ಮ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ಇದರ ಸಾಫ್ಟ್ ಪಾರ್ಟ್ಸ್ಗಳು ನಮ್ಮ ದೇಹದ ಹಗುರವಾದ ಪಾರ್ಟ್ಸ್ಗಳಿಗೆ ಸಪೋರ್ಟ್ ಮಾಡ್ತವೆ. ಇದರಿಂದಾಗಿ ನಮ್ಮ ಸ್ಪೈನಲ್ ಕಾರ್ಡ್ ಸರಿಯಾದ ಅಲೈನ್ಮೆಂಟ್ನಲ್ಲಿ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಫೋರ್ತ್ ಲೇಯರ್ ಹೈ ರೆಸಿಲಿಯನ್ ಫೋಮ್. ಇದು ಬೇಸ್ ಫೋಮ್ ಆಗಿರೋದ್ರಿಂದ ಫುಲ್ ಮ್ಯಾಟ್ರೆಸ್ ಸಿಸ್ಟಮಿಗೆ ಸಪೋರ್ಟ್ ಮಾಡುತ್ತೆ. ನೋಡಿ, ನಮ್ಮ ಕಾಟಿಗೆ ಸೂಟ್ ಆಗುವಂಥ ವೇಕ್ ಫಿಟ್ ಬೆಡ್ಡನ್ನೇ ತರಿಸ್ಕೊಂಡಿದ್ದೀವಿ. ಇದು ಕಿಂಗ್ ಸೈಜ್ ಮ್ಯಾಟ್ರೆಸ್, ಅಂದರೆ 6x4 ಇರುತ್ತೆ. ಇದನ್ನು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂದರೆ, ಇದ್ರ ಮೇಲೆ ಮಲಗಿದಾಗ ದೇಹದ ಯಾವುದೇ ಭಾಗದಲ್ಲಿ ಬ್ಲಡ್ ಕ್ಲಾಟ್ ಆಗೋ ಸಾಧ್ಯತೆನೇ ಇಲ್ಲ. ಈ ಮ್ಯಾಟ್ರೆಸ್ಸನ್ನು ನಮ್ಮ ಬಾಡಿ ಸಪೋರ್ಟಿಗೆ ವಿಶೇಷವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇದರಲ್ಲಿ 4 ಲೇಯರನ್ನು ಇಟ್ಟಿದ್ದಾರೆ. ಇದರಿಂದ ನಾವು ಆರಾಮಾಗಿ ಸುಖವಾಗಿ ನಿದ್ದೆಯನ್ನು ಮಾಡ್ಬೋದು. ನೀವು ಇಲ್ಲಿ ಕಾಣುವಂಥ 2 ಸರ್ಫೇಸನ್ನು ಸಹಿತ ಯೂಸ್ ಮಾಡಿ, ಒಂದು ವೈಟ್ ಸರ್ಫೇಸ್, ಇನ್ನೊಂದು ಗ್ರೇ ಸರ್ಫೇಸ್, 2 ಸೈಡು ನೀವು ಮಲಗಲಿಕ್ಕೆ ಉಪಯೋಗಿಸ್ಕೋಬೋದು. ಈ ಮ್ಯಾಟ್ರೆಸ್ಸನ್ನು 30 ರಿಂದ 40 ದಿವಸಗಳಿಗೊಮ್ಮೆ 180 ಡಿಗ್ರಿ ತಿರುಗಿಸಿ ತಲೆ ಭಾಗ ಕಾಲಿಗೆ ಬರೋ ರೀತಿ, ಇಲ್ಲ ಕಾಲಿನ ಭಾಗ ತಲೆಗೆ ಬರೋ ರೀತಿ, ಅಂದರೆ ಉಲ್ಟಾ ತಿರುಗಿಸಿ 30 ರಿಂದ 40 ದಿವಸಗಳೊಮ್ಮೆ ನೀವು ಚೇಂಜ್ ಮಾಡ್ತಾ ಇರಬೇಕು ಬೆಡ್ಡನ್ನು ಡೈರೆಕ್ಟ್. ಇದರಿಂದ ಏನಾಗುತ್ತೆ, ಬೆಡ್ಡಿನ ಎಲ್ಲ ಭಾಗದಲ್ಲೂ ಲೋಡು ಈಕ್ವಲ್ ಆಗಿ ಇರುತ್ತೆ. ಇದ್ರ ಇನ್ನೊಂದು ವಿಶೇಷತೆ ಏನಂದರೆ, ಇದ್ರ ಮೇಲೆ ಏನಾದರೂ ಚೆಲ್ಬಿಟ್ಟು ಕೊಳೆ ಆದರೆ ಇದನ್ನು ಮೈಲ್ಡ್ ಡಿಟರ್ಜೆಂಟಿಂದ ವಾಶ್ ಮಾಡ್ಬೋದು. ಬೇರೆ ಬ್ರ್ಯಾಂಡ್ಗಳಿಗೆ ಹೋಲಿಸಿದ್ರೆ ಇದ್ರ ಬೆಲೆ ತುಂಬಾ ಕಡಿಮೆ ಇದೆ. ಈ ವೇಕ್ ಫಿಟ್ ಮ್ಯಾಟ್ರೆಸ್ ತುಂಬಾ ನಂಗೆ ಹಿಡಿಸಿದೆ, ತುಂಬ ಕಂಫರ್ಟಬಲ್ ಆಗಿದೆ. ನೀವು ಇದನ್ನು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಈ ಪಾನೀಯವನ್ನು ನೀವು 1 ತಿಂಗಳು ಕರೆಕ್ಟಾಗಿ ಕುಡಿಬೇಕು. ನೀವು 1 ತಿಂಗಳು ಕುಡಿತಾ ಬಂದರೆ ಬೇಗ ನಿಮಗೆ ಗೊರಕೆ ಬರೋದು ಕಡಿಮೆ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ನೀವು ಮಲಗುವುದಕ್ಕಿಂತ ಅರ್ಧ ಗಂಟೆ ಮೊದಲು ಈ ಪಾನೀಯವನ್ನು ನೀವು ಕುಡಿಬೇಕು. ಇದನ್ನು ಸಹಿತ ನೀವು 1 ತಿಂಗಳು ಕುಡಿಯೋದ್ರಿಂದ ಗೊರಕೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನೀವು ಇನ್ನೊಂದು ಮೆಥಡ್ ಮಾಡ್ಬೋದು. ಏನಪ್ಪ ಅಂದರೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು ನಿಮ್ಮ ಮೂಗಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೋಬೇಕು. ಅಂದರೆ ಮೂಗಿನ ಹೊಳ್ಳೆ ಅಂತ ಹೇಳ್ತೀವಲ್ಲ, ಅದರೊಳಗಡೆ ನೀವು ಬೆರಳಿನಿಂದ 2 ಮೂಗಿನ ಹೊಳ್ಳೆ ಒಳಗಡೆ ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಗೊರಕೆ ಸೌಂಡು ಕಡಿಮೆ ಆಗುತ್ತೆ. ಮತ್ತು ನಾವು ಗೊರಕೆ ಕಡಿಮೆ ಮಾಡಲು ರಾತ್ರಿ ಸಮಯದಲ್ಲಿ ಮೊಸರನ್ನ ತಿನ್ನಬಾರ್ದು. ಆದಷ್ಟು ಮೊಸರನ್ನು ತಿನ್ನೋದು ಕಡಿಮೆ ಮಾಡಬೇಕಾಗತ್ತೆ. ಮತ್ತು ಬಾಳೆಹಣ್ಣನ್ನು ತಿನ್ನಬಾರ್ದು, ಮತ್ತು ಸ್ವೀಟ್ಸನ್ನು ತಿನ್ನಬಾರ್ದು. ಅದ್ರ ಜೊತೆಗೆ ನಾವು ನಮ್ಮ ತೂಕವನ್ನು, ನಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕು. ಈ ಎಲ್ಲ ಮೆಥಡ್ ಫಾಲೋ ಮಾಡೋದ್ರಿಂದ ಗೊರಕೆಯಿಂದ ನಾವು ಮುಕ್ತಿ ಪಡಿಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಗೊರಕೆಯನ್ನು ಕಡಿಮೆ ಮಾಡ್ಬೋದು ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.